ನಮಸ್ಕಾರ ಮುಖ್ಯಾಂಶಗಳು ಇಂದು ವಿಶ್ವ ಜಲ ದಿನ ಮಳೆ ನೀರು ಕೊಯ್ಲು ಅಂತರ್ಜಲ ಹೆಚ್ಚಳ ಜಲ ಸಂರಕ್ಷಣೆ ಕುರಿತ ಆಂದೋಲನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಚಾಲನೆ ನರ್ಸಿಂಗ್ ಕಾಲೇಜುಗಳ ಮೂಲಸೌಕರ್ಯ ಪರವಾನಗಿ ಅವ್ಯವಹಾರ ಹಿನ್ನೆಲೆ ತನಿಖೆಗೆ ಸದನ ಸಮಿತಿ ನೇಮಕ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಕರ್ನಾಟಕದ ಐತಿಹಾಸಿಕ ಸ್ಮಾರಕಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಬದ್ಧ ಎರಡನೇ ಕಂತು ಬಿಡುಗಡೆಗೆ ಅನುದಾನ ಪೂರ್ಣ ಬಳಕೆ ಅಗತ್ಯ ಪ್ರಹ್ಲಾದ್ ಸಿಂಗ್ ಪಟೇಲ್ ರಾಜ್ಯದಲ್ಲಿ ಲಾಕ್ಡೌನ್ ಮಾಡುವ ಚಿಂತನೆ ಸರ್ಕಾರದ ಮುಂದಿಲ್ಲ ಪ್ರಸಕ್ತ ಆರ್ಥಿಕ ಪರಿಸ್ಥಿತಿಯಲ್ಲಿ ಜಾರಿ ಅಸಾಧ್ಯ ಸಚಿವ ಬಿಸಿ ಪಾಟೀಲ್ ವಾರ್ತೆಗಳ ವಿವರ ವಿಶ್ವ ಜಲದಿನದ ಅಂಗವಾಗಿ ಇಂದು ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಮುಖಂಡರೊಂದಿಗೆ ಸಂವಾದ ನಡೆಸುತ್ತಿದ್ದಾರೆ माननीय मुख्यमंत्री महोदय और उत्तर प्रदेश के माननीय मुख्यमंत्री महोदय से कि आप केन बेतवा लिंक प्रोजेक्ट से संबंधित दस्तावेजों पर हस्ताक्षर करने का कष्ट ಈ ವೇಳೆ ಅವರು ಜಲ ಸಂರಕ್ಷಣೆ ಕುರಿತು ಸರ್ಕಾರ ಕೈಗೊಂಡಿರುವ ಕ್ರಮಗಳು ಹಾಗೂ ಜನರಲ್ಲಿ ಜಾಗೃತಿ ಮೂಡಿಸುವ ಕುರಿತು ಹಲವು ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ ಜಲ್ ಏಕ ಅಮೂಲ್ಯ ನಿಧಿ ಹೇ ವಿಶ್ವ ಜಲ ದಿನದ ಅಂಗವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕ್ಯಾಚ್ ದ ರೈನ್ ಅಭಿಯಾನವನ್ನು ಇಂದು ಆರಂಭಿಸಿದ್ದು ಜಲಶಕ್ತಿ ಅಭಿಯಾನ 2021 ಇಂದಿನಿಂದ ನವೆಂಬರ್ 30 ರವರೆಗೆ ನಡೆಯಲಿದೆ ಮಳೆ ನೀರಿನ ಸಂಗ್ರಹ ಅಂತರ್ಜಲ ಹೆಚ್ಚಳ ಕುರಿತ ಸಂವಾದ ಮಳೆ ನೀರು ಕೊಯ್ಲು ಸಂಗ್ರಹಕ್ಕೆ ಹಲವು ಕ್ರಮಗಳನ್ನು ಕೈಗೊಳ್ಳುವ ಯೋಜನೆ ಇದಾಗಿದೆ ಕೇಂದ್ರ ಜಲಶಕ್ತಿ ಸಚಿವಾಲಯ ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ ಸರ್ಕಾರಗಳೊಂದಿಗೆ ಮಳೆ ನೀರು ಕೊಯ್ಲು ಕುರಿತು ಒಪ್ಪಂದಗಳಿಗೆ ಸಹಿ ಹಾಕಲಿದ್ದಾರೆ ನದಿಗಳನ್ನು ಪರಸ್ಪರ ಜೋಡಿಸಲು ಕ್ರಮ ಕೈಗೊಳ್ಳಲಾಗಿದ್ದು ಈ ಯೋಜನೆಯಡಿ ದೌದನ್ ಅಣೆಕಟ್ಟು ಮತ್ತು ಎರಡು ನದಿಗಳನ್ನು ಸಂಪರ್ಕಿಸುವ ಕಾಲುವೆಗಳನ್ನು ಸಹ ನಿರ್ಮಾಣ ಮಾಡುವ ಯೋಜನೆಗೆ ಸಹಿ ಹಾಕಲು ನಿರ್ಧರಿಸಲಾಗಿದೆ ಈ ಅಭಿಯಾನದ ಪರಿಣಾಮ ಸ್ವರೂಪ ಲೋಗೋ ಮೇ ಜಲ ಸಂರಕ್ಷಣೆಗೆ ಪ್ರತಿ ಅಟೂಟ ಜಾಗರೂಕತಾ ಆಯಿ ಔರ್ ಇಸ್ ದಿಶಾ ಮೇ ಸಫಲತಾಪೂರ್ವಕ ಕೈ ಕಾರ್ಯ ಕಿಯೇ ಗಯೇ ಜೈಸೆ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಸ್ಟ್ರಕ್ಚರ್ಸ್ ಕಾ ನಿರ್ಮಾಣ ट्रेडिशनल वाटर बॉडीज में सुधार वृक्षारोपण इत्यादि साथ ही हर घर जल और अटल भूजल जैसी कई योजनाओं को क्रियान्वित किया गया जिससे ग्रामीण क्षेत्रों में करोड़ों लोगों के घर पानी पहुंचा और ग्राउंड वाटर रिसोर्सेज का बेहतर मैनेजमेंट होने लगा इसी दिशा में माननीय प्रधानमंत्री जी के विजन के साथ जल शक्ति मंत्रालय द्वारा एक कैंपेन शुरू किया जा रहा है जल शक्ति अभियान Catch the rain, जिसका मूल मंत्र है Catch the rain where it falls, when it falls. इस कैंपेन को प्री मॉनसून और मॉनसून अवधि में इस बार भारत के सभी जिलों के शहरी और ग्रामीण क्षेत्रों में प्रारंभ किया जा रहा है ताकि जन भागीदारी के साथ ये जल आंदोलन जन आंदोलन का रूप ले सके तो आइए हम सब से पंचायत राज में विभिन्न पदों पे रहा हूं 10 साल उप सरपंच रहा हूं 15 साल सरपंच रहा हूं ವಿಶ್ವ ಜಲ ದಿನದ ಅಂಗವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಮುಖಂಡರೊಂದಿಗೆ ಸಂವಾದದ ಕಾರ್ಯಕ್ರಮದ ನೇರ ಪ್ರಸಾರ ಕಿಶೋರ್ ಜಿ ಆಪ್ನೆ ದಿಖಾ ದಿಯಾ ಔರ್ ಮುಜೆ ಲಗ್ತಾ ಹೈ ಬುಂದಿ ಕಾ ನಾಮ್ ಬುಂದ ಬುಂದ ಜಲ ಕ್ರಾಂತಿ ವಾಲಾ ಬನ್ ಜಾಯೆಗಾ ಸರ್ ಮೈ ಭಿಲ್ವಾಡಾ ಸೇ ಹೂಂ ಪರ್ ಆಜ್ ವಹಾಂ ಚುನಾವ್ ಹೋನೆ ಕಿ ವಜಹ ಸೇ ಮುಜೆ ಬುಂದಿ ಆನಾ ಪಡಾ ಸರ್ ಹಾಂ मैं भीलवाड़ा जिले का रहने वाला अच्छा, हूँ भीलवाड़ा से हैं जी सर जी सर अच्छा आपके यहाँ आबादी कितनी है जनसंख्या कितनी है गांव की 6123 है सर अच्छा यानी बड़ा गांव है जी सर अच्छा अभी पानी का लेवल कितना ऊपर आया होगा 100 से 125 फीट पे रह गया सर पहले 200 से 250 फीट पे था फ्लोराइड की मात्रा ज्यादा होती थी इसीलिए मेरे अड़ोसी पड़ोसियों को देख करके इस जल संग्रहण की मेरी इच्छा जागृत हुई सर मेरे गांव में बहुत सारे बुजुर्ग लोग हैं जो कुबड़े हो गए सर फ्लोराइड के पानी की वजह से ये लोगों को समझ है जी सर पानी में फ्लोराइड होने से उनके दांतों पर पीले दाग हो जाते हैं हड्डियां मुड़ जाती हैं ये वहां के लोगों को मालूम है कि सब पानी से होता जी है सर, जी सर कैंप लगा करके मैंने जागरूकता का भी और स्वास्थ्य विभाग के कैंप लगा करके भी मैंने इस तरीके के किए हैं सर मैंने आंखों के कैंप भी लगाए ग्राम पंचायत के माध्यम से सर प्रतिवर्ष 27 वर्ष से लगा रहे हैं सर और मैंने ग्राम
मुझे लगता है, देखिए राजस्थान और गुजरात वाले जी, ये पानी का कष्ट क्या होता है वो बहुत बड़ी भांति समझते हैं, क्योंकि तो हम जी, मैं भी गुजरात से आता हूँ और गजेंद्र सिंह जी हमारे राजस्थान से आते हैं, तो जी, पानी की दिक्कत क्या होती है वो हम लोग तो बचपन से देखते आए हैं, और इसलिए पानी का महत्व क्या है वो भी हम जानते हैं जी, और इसलिए मैंने भारत सरकार में मंत्री भी उस जगह से बनाया है जो पानी के बिना जिंदगी गुजार के आया है। इसके लिए हमारा बहुत बहुत आभार सर आपको, राजस्थान वासियों की तरफ से संपूर्ण आभार। इसको समझा है सर मैंने, और हमारी महिलाओं का श्रम को बचाने के लिए मैंने SHG ग्रुप तैयार किए सर, मेरे ग्राम पंचायत में 72 SHG ग्रुप है जिनसे 570 महिलाओं को जोड़ा है सर, 2,80,00,000 रुपए का उनको छोटे छोटे कुटीर उद्योग लगाने के लिए मैंने उपलब्ध कराया है सर, आत्मनिर्भर बनाने के लिए मैं मेरी ग्राम पंचायत को पूरी तरीके से प्रयासरत हूँ सर। चलिए किशोर जी, आपको और आपकी पूरी टीम को बहुत बहुत बधाई मेरी तरफ से। थैंक यू सर, थैंक यू, धन्यवाद सर। सर राजस्थान पधारे आप, मैं मेरा आपसे और माननीय मंत्री महोदय से हार्दिक निवेदन है कि एक बार जरूर आप भीलवाड़ा में हमारा को आशीर्वाद देने पधारे सर। बात आप ले जाइए, आ जाएगी हम तो। धन्यवाद। और अब मैं अनुरोध करना चाहूंगी श्री अरविंद जियाल जी से, जो कि टुंगी विलेज से हैं, देवप्रयाग ब्लॉक टिहरी गढ़वाल डिस्ट्रिक्ट उत्तराखंड, तो आपसे मैं अनुरोध। ರಾಜ್ಯದಲ್ಲಿನ ನರ್ಸಿಂಗ್ ಮತ್ತು ಅರೆ ವೈದ್ಯಕೀಯ ಕಾಲೇಜುಗಳಲ್ಲಿನ ಮೂಲಸೌಕರ್ಯ ಕೊರತೆ, ಶಿಕ್ಷಣ ಗುಣಮಟ್ಟ ಮತ್ತು ಅವ್ಯವಹಾರದ ತನಿಖೆಗಾಗಿ ಜಂಟಿ ಸದನ ಸಮಿತಿ ನೇಮಿಸಲು ಸರ್ಕಾರ ತೀರ್ಮಾನಿಸಿರುವುದಾಗಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ವಿಧಾನ ಪರಿಷತ್ತಿನಲ್ಲಿಂದು ತಿಳಿಸಿದರು. ಈ ವಿಚಾರದಲ್ಲಿ ಸದನ ಸಮಿತಿ ತನಿಖೆಗೆ ಆಗ್ರಹಿಸಿ ಕಳೆದ ಗುರುವಾರ ಶುಕ್ರವಾರದಿಂದಲೂ ಪ್ರತಿಭಟನೆ ನಡೆಸುತ್ತಿದ್ದ ಪ್ರತಿಪಕ್ಷ ಜೆಡಿಎಸ್ ಸದಸ್ಯರ ಬೇಡಿಕೆಗೆ ಮಣಿದ ಮುಖ್ಯಮಂತ್ರಿ, ಜಂಟಿ ಸದನ ಸಮಿತಿ ನೇಮಿಸಲಾಗುವುದು ಎಂದು ಹೇಳಿದರು. ಸೇವೆ ಮಾಡಿದಂಥ ಒಬ್ಬ ಹಿರಿಯ ನಾಯಕರಿದ್ದರು, ಮತ್ತು ಪೌರಾಣಿಕ ರಂಗಭೂಮಿ ಕಲಾವಿದರಿಗೆ ಮತ್ತು ಅನೇಕ ರೀತಿಯ ಅಭಿವೃದ್ಧಿ ಕಾರ್ಯಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಕೆಲಸ ಮಾಡಿದಂಥ ಶ್ರೀಯುತರು ಇವತ್ತು ನಿಧನರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರಿ ಅವರ ಮನೆಯವರಿಗೆ ಅದರ ನೋವನ್ನು ತಡೆಯುವಂಥ ಶಕ್ತಿ ಕೊಡಲಿ ಭಗವಂತ ಅಂತ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಪ್ರತಿಪಕ್ಷ ನಾಯಕ SR ಪಾಟೀಲ್, JDS ಸದಸ್ಯ ಮರಿತಿಬ್ಬೇಗೌಡ ಮತ್ತಿತರರು ಮುಖ್ಯಮಂತ್ರಿಗಳ ಕ್ರಮವನ್ನು ಸ್ವಾಗತಿಸಿ ಜಂಟಿ ಸದನ ಸಮಿತಿಯಲ್ಲಿ ಪರಿಷತ್ ಸದಸ್ಯರೇ ಅಧ್ಯಕ್ಷರಾಗಲಿ ಎಂದು ಮನವಿ ಮಾಡಿದರು. IAS ಆಫೀಸರ್ಸ್ ಚರ್ಚೆ ಸಂದರ್ಭದಲ್ಲಿ ಬಂದಂತ ವಿಚಾರ ಹೇಳ್ತೇನೆ. ಒಬ್ಬ ನಿಷ್ಪಕ್ಷಪಾತವಾಗಿ ಪ್ರಾಮಾಣಿಕವಾದಂತಹ ದಕ್ಷ ಅಧಿಕಾರಿಯನ್ನು ನೇಮಿಸ್ತೇನೆ ಅಂತ ಹೇಳಿದ್ರು, ಥರ್ಡ್ ಪಾರ್ಟಿ ಕೂಡ ನೇಮಿಸ್ತೇನೆ ಅಂತ ಹೇಳಿದ್ದಕ್ಕೆ ಒಪ್ಪಿಲ್ಲ. ಇವತ್ತು ನಮ್ಮ ಸದನ ಸದಸ್ಯರು, ನಮ್ಮ ಸದಸ್ಯರ ಮೇಲೆ ಗೌರವವಿದೆ, ಅದರಲ್ಲಿ ವಿಶೇಷವಾಗಿ ಆಳು ಪಕ್ಷದ ಶಾಸಕರೇ ಅದರ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ನಾವೆಲ್ಲರೂ ರಾಜ್ಯದ ಹಿತದೃಷ್ಟಿಯಿಂದ ಒಂದಾಗಿ ಏನಾದರೂ ಅವ್ಯವಹಾರ ಇದ್ದರೆ ಅದನ್ನು ಹೆಚ್ಚು ತೆಗೆದು ಮುಂದೆ ಅದು ಆಗಲಾರ್ದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಸದನ ಸಮಿತಿ ಮೇಲಿದೆ. ತಪ್ಪುಗಳನ್ನು ಸರಿಪಡಿಸುವಂಥ ಜವಾಬ್ದಾರಿ ಕೂಡ ಸದನ ಸಮಿತಿ ಮೇಲೆ. ಇದಕ್ಕೂ ಮುನ್ನ ಸದನ ಆರಂಭವಾಗುತ್ತಿದ್ದಂತೆ ಜೆಡಿಎಸ್ ಸದಸ್ಯರು ಕಳೆದ ಎರಡು ದಿನಗಳಿಂದ ನಡೆಸುತ್ತಿದ್ದ ಧರಣಿಯನ್ನು ಇಂದು ಕೂಡ ಮುಂದುವರೆಸಿ ಸದನ ಸಮಿತಿ ರಚಿಸುವಂತೆ ಪಟ್ಟು ಹಿಡಿದಿದ್ದರು. ಆಗ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಮಾತನಾಡಿ, ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ತನಿಖೆ ನಡೆಸುವುದಾಗಿ ಭರವಸೆ ನೀಡಿದರು. ಇದಕ್ಕೆ ಜೆಡಿಎಸ್ ಸದಸ್ಯರು ಒಪ್ಪದಿದ್ದಾಗ ಸದನವನ್ನು ಕೆಲಕಾಲ ಮುಂದೂಡಲಾಯಿತು. ಮತ್ತೆ ಸದನ ಆರಂಭವಾದಾಗ ಜೆಡಿಎಸ್ ಸದಸ್ಯರು ಸದನ ಸಮಿತಿಗಾಗಿ ಬಿಗಿಪಟ್ಟು ಹಿಡಿದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ರಾಜ್ಯದಲ್ಲಿ ಇದುವರೆಗೂ ಅನುಮತಿ ನೀಡಿರುವ ನರ್ಸಿಂಗ್ ಮತ್ತು ಅರೆ ವೈದ್ಯಕೀಯ ನರ್ಸಿಂಗ್ ಕಾಲೇಜುಗಳ ಸಮಗ್ರ ತನಿಖೆಗೆ ಜಂಟಿ ಸದನ ಸಮಿತಿ ರಚಿಸುವುದಾಗಿ ಪ್ರಕಟಿಸಿದರು. ದೇವತೆಯನ್ನು ಕೋರುತ್ತಾ ಅವರ ಗಲಿಕೆಯನ್ನು ಉಣ ಸಹಿಸುವ ಶಕ್ತಿಯನ್ನು ಅವರ ಕುಟುಂಬವರ್ಗಕ್ಕೆ ಪರಮಾತ್ಮನ ಸಲ್ಲಿಸಲೆಂದು ಪ್ರಾರ್ಥಿಸುತ್ತೇನೆ. ಮೃತರ ಗೌರವಾರ್ಥ ಮಾನ್ಯ ಸದಸ್ಯರು ಎದ್ದು ನಿಂತು ಒಂದು ನಿಮಿಷ ಮೌನ ಆಚರಿಸಲು ಕೇಳಿಕೊಳ್ತೇವೆ. ಇದಕ್ಕೂ ಮುನ್ನ ಇತ್ತೀಚೆಗೆ ನಿಧನರಾದ ಮಾಜಿ ಸಚಿವ HD ಕೃಷ್ಣಪ್ಪ ಅವರಿಗೆ ಸದನದಲ್ಲಿ ಸಂತಾಪ ಸೂಚಿಸಲಾಯಿತು. ಸಭಾಪತಿ ಬಸವರಾಜ ಹೊರಟ್ಟಿ ಸಂತಾಪ ಸೂಚಕ ನಿರ್ಣಯ ಮಂಡಿಸಿ HD ಕೃಷ್ಣಪ್ಪ ಅವರ ಸೇವೆಯನ್ನು ಸ್ಮರಿಸಿದರು. ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಹಾಗೂ ಪ್ರತಿಪಕ್ಷ ನಾಯಕ SR ಪಾಟೀಲ್ ಇದಕ್ಕೆ ಧ್ವನಿಗೂಡಿಸಿದರು. ನಂತರ ಮೃತರ ಗೌರವಾರ್ಥ ಒಂದು ನಿಮಿಷ ಮೌನ ಆಚರಿಸುವ ಮೂಲಕ ಸಂತಾಪ ಸೂಚಿಸಲಾಯಿತು. ವಿಧಾನಸಭೆಯ ಕಲಾಪ ಇಂದು ಆರಂಭವಾಗುತ್ತಿದ್ದಂತೆ ಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇತ್ತೀಚೆಗೆ ಅಗಲಿದ ನಾಯಕರಿಗೆ ಗೌರವ ಸೂಚಿಸುವ ಸಂತಾಪ ನಿರ್ಣಯವನ್ನು ಮಂಡಿಸಿದರು.
ಆ ಪ್ರದೇಶದಲ್ಲಿ ಆ ಜಾಗದಲ್ಲಿ ನಾವು ಕಟ್ಟಡ ಕಟ್ಟಲಿಕ್ಕೆ ಪರವಾನಗಿ ಕೊಟ್ಟರೆ ನಾಳೆ ರಸ್ತೆಯನ್ನು ಅಗಲೀಕರಣ ಮಾಡಬೇಕಾದಾಗ ಅಭಿವೃದ್ಧಿ ಪಡಿಸಬೇಕಾದಾಗ ನಾವು ಒಡೆದು ಹಾಕಿದ್ವಿ ಅಂದ್ರೆ ಅದಕ್ಕೆ ಪರಿಹಾರ ಕೊಡಬೇಕಾಗ್ತದೆ ಸರ್ಕಾರ. ಮಾಜಿ ಸಚಿವ ಎಚ್ ಡಿ ಕೃಷ್ಣಪ್ಪ ಹಾಗೂ ಮಾಜಿ ಶಾಸಕ ವಾಲ್ಮೀಕಿ ನಾಯಕ್ ಅವರಿಗೆ ಸಂತಾಪ ಸೂಚಿಸಲಾಯಿತು. ಅದಕ್ಕೆ ದಯವಿಟ್ಟು ತಾವು ಸರ್ಕಾರದ ಆದೇಶ 1988 ಅಂತ ತಮಗೆ ಕಳಿಸ್ಕೊಡ್ತೀನಿ, ತಾವು ನೋಡಿ. ಮತ್ತು ಹೈವೇ ಆ್ಯಕ್ಟ್ ನ್ಯಾಷನಲ್ ಹೈವೇ ಆ್ಯಕ್ಟ್ನು ಕೂಡ ತಮಗೆ ಕಳಿಸ್ಕೊಡ್ತೀನಿ, ತಾವು ನೋಡಿ. ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದು ಸ್ಪಷ್ಟವಾಗಿ ಸರ್ಕಾರ ತಿಳಿಸಲಿಕ್ಕೆ ಬಯಸ್ತೇನೆ. 191 ಕೋಟಿ ರೂಪಾಯಿ ಇಂಥ ಬೇಡಿಕೆ ಇದೆ. 2200 ಸಮುದಾಯದ ಭವನಗಳಿಗೆ ನಮಗೆ ಬೇಡಿಕೆ ಬಂದಿದೆ. ಅದರ ಒಂದು ಭಾಗಶಃ ಪೂರ್ಣ ಪ್ರಮಾಣದಲ್ಲಿ ಹೋಗಬೇಕಾದ್ರೆ 391 ಕೋಟಿ ರೂಪಾಯಿ ಬೇಕಾಗ್ತದೆ. ಆರ್ಥಿಕ ಸ್ಥಿತಿಗಳು ತಮಗೂ ಗೊತ್ತಿದೆ. ಆದರೂ ಕೂಡ ಹಿರಿಯ ಸಹಸ್ರ ಅಭಿಪ್ರಾಯದಂತೆ ಆ ಜಿಲ್ಲಾ ಮಟ್ಟದ ಅಧಿಕಾರಿಗಳ ನೇಮಕ ಮಾಡುವುದು, ಅವರು ಹೇಳಿದಂಥ ಪ್ರಥಮ ಈಗ ಅಂಗೀಕಾರ ಆಗಿರುವುದಕ್ಕೆ ಅನುದಾನ ಮಂಜೂರು ಮಾಡುವುದು ಸೇರಿದಂತೆ ಉಳಿದ ಮೂರು ಸಂತಾಪ ಸೂಚಕ ನೀಡಿದ ಮೇಲೆ ಸಭಾಧ್ಯಕ್ಷರು, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಬಸವರಾಜ ಬೊಮ್ಮಾಯಿ, ಜೆಡಿಎಸ್ ಶಾಸಕ ಬಂಡೆಪ್ಪ ಕಾಶೆಂಪೂರ್, ಶಾಸಕ ಡಿಕೆ ಶಿವಕುಮಾರ್ ಹಾಗೂ ಪ್ರತಿಪಕ್ಷ ನಾಯಕ ಸಿದ್ದರಾಮಯ್ಯ ಅವರು ಸಂತಾಪ ಸೂಚಕ ನಿರ್ಣಯದ ಮೇಲೆ ಮಾತನಾಡಿದರು. ಆದರೂ ಮಾನ್ಯ ಶಾಸಕರ ಅಭಿಪ್ರಾಯ ತೆಗೆದುಕೊಂಡು ಅವರಿಗೆ ಅನುದಾನ ಬಿಡುಗಡೆ ಮಾಡಿ. ರವಿ ಸುಬ್ರಹ್ಮಣ್ಯ ಎಂಡಿಆರ್ಗೆ 25 ಮೀಟರ್, ಸ್ಟೇಟ್ ಹೈವೇಗೆ ಸೆಂಟರ್ ಆಫ್ ದಿ ರೋಡಿಂದ 40 ಮೀಟರ್, ನ್ಯಾಷನಲ್ ಹೈವೇಗೆ 40 ಮೀಟರ್ ಅಂತ ಹೇಳ್ತಾರೆ. ಒಬ್ಬ ಬಡವನಿಗೆ ರಸ್ತೆಯ ಹತ್ತಿರದಲ್ಲಿ ಒಬ್ಬ ಪಾಲ್ ಬಂದಾಗ ಅವ ಮನೆ ಕಟ್ಟಬೇಕಾ, ಅವನ ಮಕ್ಕಳ ಮದುವೆಗೆ ಜಮೀನು ಮಾರಲಿಕ್ಕೆ ಆಗ್ತದ, ಬರೀ ಭೂ ಪರಿವರ್ತನೆ ಆಗುವುದಿಲ್ಲ. ಆದರೆ ಸುತ್ತಲೂ ಓಡಿಸ್ತಾರೆ, ಭೂ ಸ್ವಾಧೀನ ಪ್ರಕ್ರಿಯೆ ಮಾಡುವುದಿಲ್ಲ. ಅದರ ಬಗ್ಗೆ ಏನು ಪರಿಹಾರ ಅಂತ ಸಚಿವರು ಕೇಳಿದ್ದೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಇಂಡಿಯನ್ ರೋಡ್ ಕಾಂಗ್ರೆಸ್ನ ಸೆಂಟ್ರ್ ರೋಡಿಂದ 25 ಮೀಟ್ರು 40 ಮೀಟ್ರು ಅಂತ ಹೇಳ್ತಾರೆ ರಾಜ್ಯ ಹೆದ್ದಾರಿ, ಸ್ಟೇಟ್ ಇದು ಜಿಲ್ಲಾ ಹೆದ್ದಾರಿ. ಆದರೆ ಪುರಸಭೆ ವ್ಯಾಪ್ತಿನಲ್ಲಿ ಪುರಸಭೆಗಳು ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿನ ಗ್ರಾಮ ಪಂಚಾಯತಿಗಳು ಆ ಟೌನ್ ಪ್ಲ್ಯಾನಿಂದ ಸ್ಯಾಂಕ್ಷನ್ ಮಾಡಿಕೊಡ್ತಾರೆ, ಆಮೇಲೆ ಖಾತಾ ಕಂದಾಯ ಮಾಡಿಕೊಡ್ತಾರೆ, ಪ್ಲ್ಯಾನ್ಗಳು ಮಾಡಿಕೊಡ್ತಾರೆ, ಅನಧಿಕೃತವಾದ ಬಡಾವಣೆಗಳನ್ನು ರಚನೆ ಆಗ್ತವೆ. ದಯಮಾಡಿ ಇದು ಲೋಕೋಪಯೋಗಿ ಒಳ್ಳೆ ನಮ್ಮ ಉಪಮುಖ್ಯಮಂತ್ರಿಗಳು ಇಡೀ ರಾಜ್ಯದಲ್ಲಿ ಎಲ್ಲ ಪುರಸಭೆಗಳು ಗ್ರಾಮ ಪಂಚಾಯತಿ ಪಂಚಾಯತಿಗಳಿಗೆ ಇದನ್ನು ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡ್ದಂಗೆ ಇದನ್ನು ಮಾಡ್ದಂಗೆ ಒಂದು ಸುತ್ತೋಲೆಯನ್ನು ನಿರ್ದಿಷ್ಟವಾದ ಸುತ್ತೋಲೆಯನ್ನು. ಇದು 3-4 ಡಿಪಾರ್ಟ್ಮೆಂಟಿಗೆ ವ್ಯಾಪ್ತಿಗೆ ಬರ್ತಕ್ಕಂಥ ವಿಷಯ. ಗ್ರಾಮೀಣ ಪ್ರದೇಶದಲ್ಲಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಪಂಚಾಯತ್ ರಾಜ್ಯದವ್ರು ಬರ್ತಾರೆ, ನಗರ ಪ್ರದೇಶದಲ್ಲಿ ಟೌನ್ ಪ್ಲ್ಯಾನಿಂಗ್ದವ್ರು ಬರ್ತಾರೆ, ಲೋಕೋಪಯೋಗಿ ಇಲಾಖೆಯವ್ರು ಬರ್ತಾರೆ. ಇದಕ್ಕೆ ಧ್ವನಿಗೂಡಿಸಿದ ಶಾಸಕ ಗೂಳಿಹಟ್ಟಿ ಶೇಖರ್, ಇದು ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೆ ಸಂಬಂಧಿಸಿದ ಸಮಸ್ಯೆಯಾಗಿದ್ದು ಪಟ್ಟಭೂಮಿಯಲ್ಲಿನ ಮನೆಗಳನ್ನು ನೆಲಸಮಗೊಳಿಸಿದರೆ ಪರಿಹಾರ ನೀಡುವುದು ಅಗತ್ಯ ಎಂದು ಒತ್ತಿ ಹೇಳಿದರು. ಇದಕ್ಕೆ ಉತ್ತರಿಸಿದ ಉಪಮುಖ್ಯಮಂತ್ರಿ ಹಾಗೂ ಲೋಕೋಪಯೋಗಿ ಸಚಿವ ಗೋವಿಂದ ಕಾರಜೋಳ, ಈ ಕುರಿತು ವಿಸ್ತೃತ ತನಿಖೆ ನಡೆಸಿ ಮಾಹಿತಿ ಸಂಗ್ರಹಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಉತ್ತರಿಸಿದರು. ಶಾಸಕ ಈಶ್ವರ್ ಖಂಡ್ರೆ, ಸಮಾಜ ಕಲ್ಯಾಣ ಇಲಾಖೆಯಿಂದ ನಿರ್ಮಿಸಲಾಗಿರುವ ಅಂಬೇಡ್ಕರ್ ಭವನ ಮತ್ತು ಬಾಬು ಜಗಜೀವನ್ ರಾಮ್ ಭವನಗಳ ಕಟ್ಟಡ ಕಾಮಗಾರಿ ಅರ್ಧಕ್ಕೆ ನಿಂತಿದ್ದು ಸರ್ಕಾರ ಈ ಕಟ್ಟಡಗಳ ಅಭಿವೃದ್ಧಿಗೆ ತಕ್ಷಣವೇ ಅನುದಾನ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿದರು. ಈ ಕುರಿತು ಅಗತ್ಯ ಕ್ರಮ ಜರುಗಿಸುವುದಾಗಿ ನೀಡಿದ ಉತ್ತರಕ್ಕೆ ಸಮಾಧಾನಗೊಳ್ಳದ ಶಾಸಕರ ಧ್ವನಿಗೆ ಧ್ವನಿಗೂಡಿಸಿದ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ, ಸಚಿವರು ಸಮರ್ಪಕವಾದ ಮಾಹಿತಿಯನ್ನು ಸದನಕ್ಕೆ ನೀಡಬೇಕು, ಅಧಿಕಾರಿಗಳು ತಪ್ಪು ಮಾಹಿತಿ ನೀಡಿದರೆ ಅದು ತಪ್ಪು, ಅಧಿಕಾರಿಗಳು ನೀಡಿದ ತಪ್ಪು ಮಾಹಿತಿಯನ್ನೇ ಸಚಿವರು ಸದನಕ್ಕೆ ನೀಡಿದರೆ ಸದನದ ಗೌರವಕ್ಕೆ ಧಕ್ಕೆಯಾಗಲಿದೆ ಎಂದಾಗ ಸಚಿವ ಶ್ರೀರಾಮುಲು, ಈ ಕುರಿತು ಅಧಿಕಾರಿಗಳೊಂದಿಗೆ ಮತ್ತೊಮ್ಮೆ ಚರ್ಚಿಸಿ ಅರ್ಧಕ್ಕೆ ನಿಂತಿರುವ ಕಾಮಗಾರಿಗಳು ಪೂರ್ಣಗೊಳಿಸಲಾಗುವುದು, ಸರ್ಕಾರದ ಬಳಿ ಅನುದಾನದ ಕೊರತೆ ಇಲ್ಲ ಎಂದು ತಿಳಿಸಿದರು. ಅವರು ಗಂಭೀರವಾಗಿ ಏನಂತ ಹೇಳಿದ್ರಂದ್ರೆ, ರಾಮ್ಲು ಇವತ್ತು ಏನು ಇವ 32 ಕೋಟಿ ರೂಪಾಯಿ ಮಾತ್ರ ವೆಚ್ಚ ಆಗಿದೆ ಅನ್ನಂಥ ವಿಚಾರದಲ್ಲಿ, 32 ಲಕ್ಷ ವೆಚ್ಚ ಆಗಿದೆ ಅನ್ನಂಥ ವಿಚಾರದಲ್ಲಿ ಅವ್ರು ಹೇಳ್ತಾ ಇದ್ರು ಎಲ್ಲೋ ಒಂದು ಕಡೆ ಅಧಿಕಾರಿಗಳು ರಾಂಗ್ ಮಾಹಿತಿ ತಪ್ಪು ಮಾಹಿತಿ ಕೊಟ್ಟಿರ್ಬೋದು ಅಂತೇಳಿ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಂಥ ಟೈಮಲ್ಲಿ ನಾನೇನು ಹೇಳಿದಂದ್ರೆ, ಈಗ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂದೇಳಿ ನಾನು ಹೇಳಕ್ಕೆ ಹೋಗಲಿಲ್ಲ. ನಾನೇನು ಹೇಳಿದೆ, ತಾವು ಹೇಳಿದಂಥ ವಿಷಯವನ್ನು ಗಂಭೀರವಾಗಿ ನಾನು ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡ್ತೀನಿ. ಯಾಕಂದರೆ ಅಲ್ಲಿ ಅವರು ಮಾಜಿ ಮಂತ್ರಿಗಳು ಆ ಜಿಲ್ಲೆಯಿಂದ ರೆಪ್ರೆಸೆಂಟ್ ಮಾಡಿದಂಥ ವ್ಯಕ್ತಿ ಅವರು ಆ ರೀತಿ ಆರೋಪಣೆ ಮಾಡಿದಂಥ ಟೈಮಲ್ಲಿ ನಾನು ಅದನ್ನು ನಾನು ಡೈರೆಕ್ಟ್ಲಿ ಡಿನೈ ಮಾಡೋಕ್ಕಾಗಲ್ಲ, ನಾನು ಎಲ್ಲೋ ಒಂದು ಕಡೆ ಪರಿಶೀಲನೆ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನೇನು ಹೇಳಿದೆ, ಅವ್ರಿಗೆ ಗೌರವವನ್ನು ಕೊಟ್ಟು, ಬೇರೆ ಉದ್ದೇಶ ಏನಿಲ್ಲ ಇದರಲ್ಲಿ.
ಕರ್ನಾಟಕದಲ್ಲಿನ ಐತಿಹಾಸಿಕ ಸ್ಮಾರಕಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಅಗತ್ಯ ಅನುದಾನ ಒದಗಿಸುತ್ತಿದೆ ಎಂದು ಕೇಂದ್ರ ಸಂಸ್ಕೃತಿ ಮತ್ತು ಪ್ರವಾಸೋದ್ಯಮ ಸಚಿವ ಪ್ರಹ್ಲಾದ್ ಸಿಂಗ್ ಪಟೇಲ್ ಲೋಕಸಭೆಯಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ವೇಳೆಯಲ್ಲಿ ಜೆಡಿಎಸ್ನ ಪ್ರಜ್ವಲ್ ರೇವಣ್ಣ ವಿಷಯ ಪ್ರಸ್ತಾಪಿಸಿ ಕರ್ನಾಟಕದಲ್ಲಿ ಅನೇಕ ಐತಿಹಾಸಿಕ ತಾಣಗಳನ್ನು ಕೇಂದ್ರ ಸರ್ಕಾರ ನಿರ್ಲಕ್ಷಿಸುತ್ತಿದೆ. ಹಂಪಿ ಹೊರತುಪಡಿಸಿ ಶ್ರವಣಬೆಳಗೊಳ, ಬೇಲೂರು, ಹಳೆಬೀಡು ಮತ್ತು ಇತರ ಪ್ರಮುಖ ಐತಿಹಾಸಿಕ ತಾಣಗಳ ಅಭಿವೃದ್ಧಿಗೆ ಅನುದಾನ ಒದಗಿಸುತ್ತಿಲ್ಲ ಎಂದರು. Is very minimal. So I want to ask the minister who identifies the sites and what is the criteria of the selection of the of these places. Sir, as we know all, as we all know, the tourism is also one of the department which generate huge local skilled and unskilled employees. And why ignoring Karnataka? Why are we ignoring Karnataka when we know the potential, sir? That is North Karnataka is most neglected place for tourism. ಬಿಜೆಪಿ ಸದಸ್ಯ ಡಾಕ್ಟರ್ ಉಮೇಶ್ ಜಾಧವ್ ಸಹ ಇದೇ ವಿಷಯ ಪ್ರಸ್ತಾಪಿಸಿ ತೆಲಂಗಾಣ ಗಡಿಯಲ್ಲಿರುವ ಕೋಂಚಾರಂ ಜಲಪಾತ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಕರ್ನಾಟಕ ಜೊ ಪ್ರಪೋಸಲ್ ಆಯಾ ಥಾ ಸರ್ ಉಸ್ಕಾ ಕ್ಯಾ ಆಕ್ಷನ್ ಹೋಗೋ ಪತಾ ನೀ ಸರ್ ಔರ್ ಹೈದರಾಬಾದ್ ಕಾ ಬಾರ್ಡರ್ ಜೊ ಕೋಂಚಾರಂ ಪ್ಲೇಸ್ ಹೈ ಬಹುತ್ ಬಡಾ ಇತಿ ಪುತಾ ಫಾಲ್ಸ್ ಹೈ ಸರ್ ಉಸ್ಕೆ ಲಿಯೆ ಭಿ ಮೈ ರಿಕ್ವೆಸ್ಟ್ ಕರ್ನಾ ಚಾಹತಾ ಹೂ ಆಪ್ಕೆ ಥ್ರೂ ಹಮಾರೆ ಸೆಂಟ್ರಲ್ ಮಿನಿಸ್ಟರ್ ಟೂರಿಸಮ್ ಮಿನಿಸ್ಟರ್ ಕೋ ವಹಾಂ ಪೆ ಉನ್ಕಾ ಧ್ಯಾನ್ ದಿಯಾ ಜಾಯೆ ಔರ್ ಉಸ್ಮೇ ಕುಛ್ ಫಂಡ್ ಲಗಾಕರ್ ವಹಾಂ ಭಿ ಹಮಕೋ ಡೆವಲಪ್ಮೆಂಟ್ ಕೆ ಲಿಯೆ ಮದದ್ ಕರ್ನೆ ಕೆ ಲಿಯೆ ಮೈ ರಿಕ್ವೆಸ್ಟ್ ಕರ್ ರಹಾ ಹೂ ಸರ್. ಇದಕ್ಕೆ ಪ್ರತಿಕ್ರಿಯಿಸಿದ ಪ್ರಹ್ಲಾದ್ ಸಿಂಗ್ ಪಟೇಲ್, ಕೇಂದ್ರ ಸರ್ಕಾರ ಎಲ್ಲಾ ರಾಜ್ಯಗಳ ಐತಿಹಾಸಿಕ ತಾಣಗಳ ಅಭಿವೃದ್ಧಿಗೆ ಅಗತ್ಯ ಅನುದಾನವನ್ನು ಒದಗಿಸುತ್ತಿದೆ. ಕೆಲ ರಾಜ್ಯಗಳು ಇದನ್ನು ಪೂರ್ಣವಾಗಿ ಬಳಸಿಕೊಳ್ಳದಿರುವುದರಿಂದ ಎರಡನೇ ಕಂತನ್ನು ಬಿಡುಗಡೆ ಮಾಡುವಲ್ಲಿ ವಿಳಂಬವಾಗುತ್ತಿದೆ. ಸರ್ಕಾರ ಎಲ್ಲ ಐತಿಹಾಸಿಕ ಸ್ಮಾರಕಗಳ ಅಭಿವೃದ್ಧಿಗೆ ಬದ್ಧವಾಗಿದೆ ಎಂದರು. ಬೀದರ್ ಸಂಸದ ಭಗವಂತ ಖೂಬ ಮಾತನಾಡಿ, ಆರ್ಥಿಕವಾಗಿ ಹಿಂದುಳಿದವರಿಗೆ ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನು ನೀಡಬೇಕು, ಎಲ್ಲಾ ಜಿಲ್ಲೆಗಳಲ್ಲಿ ಕೌಶಲ್ಯ ಕೇಂದ್ರಗಳನ್ನು ಬಲಪಡಿಸಬೇಕು ಎಂದು ಮನವಿ ಮಾಡಿದರು. ಕೋವಿಡ್ ಮಹಾಮಾರಿ ಸಂದರ್ಭ ಕೌಶಲ್ಯ ತರಬೇತಿ ದೇಕರ್ ಟ್ರೈನಿಂಗ್ ದೇಕರ್ ಜಾದಾ ಸೆ ಜಾದಾ ಪ್ರೋತ್ಸಾಹನ್ ಕರ್ಕೆ ಉನ್ಕೋ ಎಂಪ್ಲಾಯ್ಮೆಂಟ್ ದೇನೆ ಕಾ ಜರೂರಿ ಸರ್ಕಾರ ಕಿ ಭಿ ಹೈ ಔರ್ ಸಮಾಜ. ಮಹಾರಾಷ್ಟ್ರ ಗೃಹ ಸಚಿವರ ವಿರುದ್ಧದ ಭ್ರಷ್ಟಾಚಾರದ ಆರೋಪಗಳ ಕುರಿತು ರಾಜ್ಯಸಭೆಯಲ್ಲಿದ್ದು ಕೆಲ ಸದಸ್ಯರು ಗದ್ದಲ ಉಂಟುಮಾಡಿದ್ದರಿಂದ ಕಲಾಪವನ್ನು ಮಧ್ಯಾಹ್ನ 2 ಗಂಟೆಗೆ ಮುಂದೂಡಲಾಗಿದೆ. ಪ್ರಶ್ನೋತ್ತರ ಕಲಾಪದಲ್ಲಿ ಸದಸ್ಯರು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿದ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವ ಮುಕ್ತಾರ್ ಅಬ್ಬಾಸ್ ನಖ್ವಿ, ದೇಶದಲ್ಲಿ 132,000 ಅಲ್ಪಸಂಖ್ಯಾತ ಶೈಕ್ಷಣಿಕ ಸಂಸ್ಥೆಗಳಿದ್ದು ಇವುಗಳನ್ನು ಬಲಪಡಿಸಲು ಸರ್ಕಾರ ಕ್ರಮ ಕೈಗೊಂಡಿದೆ, ಈ ಸಂಸ್ಥೆಗಳಿಗೆ ಅನುದಾನವನ್ನು ಹೆಚ್ಚಿಸುತ್ತಿದೆ ಎಂದರು. ಚಿಠಿ ಲಿಖಾಸ್ ಪಶ್ಚಿಮ ಬಂಗಾಳ ಸರ್ಕಾರ ಚಿಂತಾ ಮತ ಬಚ್ಚೆ उन बच्चों को स्कॉलरशिप दीजिए. केंद्र सरकार की ये स्कॉलरशिप है और उनके उनके विभिन्न केंद्र सरकार की योजनाओं के जिस तरह से उन्होंने विभिन्न केंद्र सरकार की योजनाओं को पश्चिम बंगाल में नहीं लागू किया उसी तरह से 27 लाख बच्चे जो हैं वो अल्पसंख्यक समाज के पश्चिम बंगाल के वंचित रह गए शिक्षा से. माननीय मनोज कुमार झा. ಇದೇ ವೇಳೆ ಮಹಾರಾಷ್ಟ್ರದ ಗೃಹ ಸಚಿವರ ವಿರುದ್ಧದ ಭ್ರಷ್ಟಾಚಾರದ ಆರೋಪಗಳನ್ನು ಕೆಲ ಸದಸ್ಯರು ಪ್ರಸ್ತಾಪಿಸಿ ಗದ್ದಲ ಉಂಟುಮಾಡಿದ್ದರಿಂದ ಉಪಸಭಾಪತಿ ಹರಿವಂಶ್ ಅವರು ಕಲಾಪವನ್ನು ಮಧ್ಯಾಹ್ನಕ್ಕೆ ಮುಂದೂಡಿದರು. ಇದಕ್ಕೂ ಮುನ್ನ ಸದನ ಸಮಾವೇಶಗೊಂಡಾಗ ಸಭಾಪತಿ ಎಂ ವೆಂಕಯ್ಯನಾಯ್ಡು, ಇಂದು ವಿಶ್ವ ಜಲ ದಿನವನ್ನು ಆಚರಿಸಲಾಗುತ್ತಿದೆ, ಜಲದ ಮೌಲ್ಯ ಈ ವರ್ಷದ ಘೋಷವಾಕ್ಯವಾಗಿದೆ, ಜಲಮೂಲಗಳ ಸುಸ್ಥಿರ ನಿರ್ವಹಣೆ ಇಂದಿನ ಅಗತ್ಯವಾಗಿದೆ, ನೀರಿನ ಬಹು ಆಯಾಮದ ಮೌಲ್ಯವಿರುವುದರಿಂದ ಇದನ್ನು ಸಂರಕ್ಷಿಸಬೇಕಾಗಿದೆ ಎಂದರು. The entire house will join me in supporting the conservation of water resources and ensuring judicious use of water so that while fulfilling our needs. ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಪ್ರಸ್ತುತ ಲಾಕ್ಡೌನ್ ಮಾಡದಿರಲು ಸರ್ಕಾರ ನಿರ್ಧರಿಸಿದೆ ಎಂದು ಕೃಷಿ ಸಚಿವ ಬಿಸಿ ಪಾಟೀಲ್ ತಿಳಿಸಿದ್ದಾರೆ.
ಬೆಂಗಳೂರಿನ ವಿಧಾನಸೌಧದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಸಕ್ತ ಆರ್ಥಿಕ ಪರಿಸ್ಥಿತಿಯಲ್ಲಿ ಲಾಕ್ಡೌನ್ ಜಾರಿಗೊಳಿಸುವುದು ಸಾಧ್ಯವಿಲ್ಲ. ಕಳೆದ ವರ್ಷದ ಆರ್ಥಿಕ ಸ್ಥಿತಿ ಬೇರೆಯಾಗಿತ್ತು. ಸೋಂಕು ನಿಯಂತ್ರಣಕ್ಕೆ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ಜನರು ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಸಚಿವರು, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಹೊಸ ಕೃಷಿ ಕಾಯ್ದೆಗಳು ರೈತರ ಪರವಾಗಿಯೇ ಇವೆ. ಈ ಕಾಯ್ದೆಗಳನ್ನು ಹಿಂಪಡೆಯುವ ಪ್ರಶ್ನೆ ಉದ್ಭವಿಸುವುದಿಲ್ಲ ಎಂದರು. ಸದ್ಯ ನಮ್ಮ ಮುಖ್ಯಮಂತ್ರಿಗಳು ಬಹಳ ಕ್ಲಾರಿಫೈ ಮಾಡಿದ್ದಾರೆ, ಕ್ಲಿಯರ್ ಮಾಡಿದ್ದಾರೆ. ಜನರಿಗೆ ಅವಕಾಶ ಕೊಟ್ಟಿದ್ದೀವಿ, ಅವರಷ್ಟಕ್ಕೆ ಅವರೇ ತಿದ್ಕೋಬೇಕು. ಯಾಕೆಂದರೆ ಕಳೆದ ವರ್ಷದ ಕರೋನಾಕ್ಕೂ ಈ ವರ್ಷಕ್ಕೂ ಭಾಳ ವ್ಯತ್ಯಾಸ ಇದೆ. ಕಳೆದ ವರ್ಷ ಇದರ ಆಗುಹೋಗುಗಳ ಬಗ್ಗೆ ಯಾರಿಗೂ ಅಷ್ಟು ಗೊತ್ತಿರಲಿಲ್ಲ. ಹಾಗಾಗಿ ಅವತ್ತು ನಾವು ಅವತ್ತು 25-30 ಕೇಸ್ ಬಂತು ಅಂತ ನೋಡಿದ್ದೆ. ಇವತ್ತು ಅದನ್ನು ನೋಡಿದರೆ ಇವತ್ತು ನಾವು ಆರ್ಥಿಕ ಸಂಕಷ್ಟ ಭಾಳ ದೊಡ್ಡ ಹೊಡೆತ ಬಿದ್ದಿದೆ ಸರ್ಕಾರದ ಮೇಲೆ. ಮತ್ತೆ ಅದು ಆಗೋದು ಬೇಡ ಅನ್ನೋ ಉದ್ದೇಶದಿಂದ ಸ್ವಲ್ಪ ಒಂದು ವಾರ ಟೈಮ್ ಕೊಟ್ಟಿದ್ದಾರೆ. ಅಷ್ಟೊತ್ತಿಗೆ ಜನ ಸುಧಾರಣೆ ಮಾಡ್ಕೋಬೇಕು, ಅವರವರ ರಕ್ಷಣೆಯನ್ನು ಅವ್ರು ಮಾಡಿಕೊಂಡ್ರೆ ಈ ಕರೋನಾ ಲಾಕ್ಡೌನಿಂದ ನಾವು ತಪ್ಪಿಸ್ಕೋಬೇಕು. ರೈತರ ಹೋರಾಟ ಇವತ್ತು ಮತ್ತೆ ರಾಕೇಶ್ ಟಿಕಾಯತ್ ಅವರ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕಲ್ಲಿ ಮಧ್ಯಾಹ್ನ ಮಾಡಲಿ, ಅವರು ರ್ಯಾಲಿ ಮಾಡಲಿ, ಮೆಮೊರಾಂಡಮ್ ಏನಿದ್ರೆ ಕೊಡಲಿ, ಅದನ್ನು ಪರಿಶೀಲನೆ ಮಾಡಿ ನೋಡ್ತೇವೆ. ಈಗಾಗಲೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಭಾಳ ಸ್ಪಷ್ಟ ಮಾಡಿದೆ, ನಾವೇನು ಅಮೆಂಡ್ಮೆಂಟ್ಸ್ ತಂದಿದ್ದೀವಿ ಅದು ರೈತರ ಪರವಾಗಿದೆ. ಹಾಗಾಗಿ ಅದರಿಂದ ವಾಪಸ್ ಹೋಗುವಂತ ಪ್ರಶ್ನೆ ಇಲ್ಲ. ತಮಿಳುನಾಡು, ಕೇರಳ, ಪಶ್ಚಿಮ ಬಂಗಾಳ ಸೇರಿ ಪಂಚರಾಜ್ಯಗಳ ಚುನಾವಣಾ ಪ್ರಚಾರ ಬಿರುಸುಗೊಂಡಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಸ್ಸಾಂನಲ್ಲಿಂದು ಚುನಾವಣಾ ಪ್ರಚಾರ ನಡೆಸಲಿದ್ದಾರೆ. ರಾಜ್ಯದ ವಿವಿಧ ಭಾಗಗಳಲ್ಲಿ ಚುನಾವಣಾ ರ್ಯಾಲಿ ಮತ್ತು ಸಭೆಯಲ್ಲಿ ಪಾಲ್ಗೊಳ್ಳಲಿರುವ ಅವರು ಸಾರ್ವಜನಿಕರನ್ನುದ್ದೇಶಿಸಿ ಭಾಷಣ ಮಾಡಲಿದ್ದಾರೆ. ಮಾಂಜುಲಿಯ ಬಹಿರಂಗ ರ್ಯಾಲಿಯಲ್ಲಿ ಪಾಲ್ಗೊಳ್ಳಲಿದ್ದು, ಧೇಮಾಜಿ ಮತ್ತು ಉದಕಗಿರಿಯಲ್ಲಿ ಸಾರ್ವಜನಿಕ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅಸ್ಸಾಂ ಚುನಾವಣಾ ರ್ಯಾಲಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಮತ್ತೊಂದೆಡೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕೇರಳದಲ್ಲಿ ಚುನಾವಣಾ ಪ್ರಚಾರ ನಡೆಸಲಿದ್ದಾರೆ. ತಮಿಳುನಾಡು, ಕೇರಳ ಮತ್ತು ಪುದುಚೇರಿ ವಿಧಾನಸಭಾ ಚುನಾವಣೆ ನಾಮಪತ್ರ ಹಿಂಪಡೆಯಲು ಇಂದು ಕೊನೆಯ ದಿನವಾಗಿದೆ. ಏಪ್ರಿಲ್ 6ರಂದು ಈ ರಾಜ್ಯಗಳಲ್ಲಿ ಒಂದೇ ಹಂತದಲ್ಲಿ ಚುನಾವಣೆ ನಡೆಯಲಿದೆ. ಪಶ್ಚಿಮ ಬಂಗಾಳ ಮತ್ತು ಅಸ್ಸಾಂನಲ್ಲಿ ಮೂರನೆಯ ಹಂತದ ವಿಧಾನಸಭಾ ಚುನಾವಣೆ ಉಮೇದುವಾರಿಕೆ ಹಿಂಪಡೆಯಲು ಕೂಡ ಇಂದೇ ಕೊನೆಯ ದಿನವಾಗಿದ್ದು, ಪಶ್ಚಿಮ ಬಂಗಾಳದಲ್ಲಿ 8 ಹಂತ, ಅಸ್ಸಾಂನಲ್ಲಿ 3 ಹಂತದಲ್ಲಿ ಮತದಾನ ನಡೆಯಲಿದೆ. ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು ಬಿರುಸಿನ ಚುನಾವಣಾ ಪ್ರಚಾರ ನಡೆಸಿದ್ದಾರೆ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಅಥರ್ಗ ಗ್ರಾಮದಲ್ಲಿ ತಿಡಗುಂದಿ ಶಾಖಾ ಕಾಲುವೆಯಿಂದ ರಾಜನಾಳ, ತಡವಲಗ ಹಾಗೂ ಹಂಜಕಿ ಕೆರೆ ತುಂಬುವ ಯೋಜನೆಗೆ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ನಿನ್ನೆ ಭೂಮಿ ಪೂಜೆ ನೆರವೇರಿಸಿದರು. ಸಂಸದ ರಮೇಶ್ ಜಿಗಜಿಣಗಿ, ಶಾಸಕ ಯಶವಂತರಾಯಗೌಡ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಗೋವಿಂದ ಕಾರಜೋಳ 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆರೆ ತುಂಬುವ ಯೋಜನೆಗೆ ಸರ್ಕಾರ ಮಂಜೂರಾತಿ ನೀಡಿದ್ದು, ಇದರಿಂದ ಅಥರ್ಗ ಗ್ರಾಮದ ಸುತ್ತಮುತ್ತಲಿನ 15 ಹಳ್ಳಿಗಳಲ್ಲಿ ಅಂತರ್ಜಲ ಮಟ್ಟ ವೃದ್ಧಿಯಾಗಿ ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಯಾಗಲಿದೆ. ಈ ಯೋಜನೆಯಿಂದ 300 ಎಕರೆ ಪ್ರದೇಶದಲ್ಲಿ ನೀರಾವರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಹೀಗಾಗಿ ರೈತರು ಬಹಳ ಆತಂಕಕ್ಕೊಳಗಾಗಿದ್ದರು. ಅನೇಕ ಬಾರಿ ಮಾನ್ಯ ಸಂಸದರಾದ ರಮೇಶ್ ಜಿಗಜಿಣಗಿ ಅವರು, ಮಾನ್ಯ ಶಾಸಕರಾದ ಶ್ರೀ ಯಶವಂತರಾಯಗೌಡರವರು, ರೈತಾಪಿ ವರ್ಗದವರು ಅನೇಕ ಬಾರಿ ಈ ಕೆರೆ ತುಂಬುವ ಯೋಜನೆ ಆಗಬೇಕು ಅಂತಕ್ಕಂಥ ಬೇಡಿಕೆಯನ್ನಿಟ್ಟಿದ್ದರು. ಈ ಬೇಡಿಕೆಗೆ ಸ್ಪಂದಿಸಿ ಸರ್ಕಾರ ಇವತ್ತು ತಿಡಗುಂದಿ ಶಾಖಾ ಕಾಲುವೆಯಿಂದ ಅಥರ್ಗ ಅಂದರೆ ರಾಜನಾಳ್, ಹಂಜಗಿ ಮತ್ತು ತಡವಲಗ 3 ಕೆರೆಗಳನ್ನು ತುಂಬಿಸ್ತಕ್ಕಂಥ ಯೋಜನೆಗೆ 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಂಜೂರಾತಿಯನ್ನು ನೀಡಿದೆ. ನಾನು ಮೊದಲು ನಿಂಬಿಗಿಡ ಗ್ರಾಮದ ನಿವೃತ್ತ ಸೈನಿಕ ದೇವೇಂದ್ರ ಬಂಗಾರಿ, ಈ ಭಾಗದಲ್ಲಿ ಲಿಂಬೆ ಬೆಳೆಯನ್ನು ಹೆಚ್ಚಾಗಿ ಬೆಳೆಯಲಾಗುತ್ತಿದ್ದು, ಕೆರೆ ತುಂಬುವ ಯೋಜನೆಯಿಂದ ಸುತ್ತಮುತ್ತಲಿನ ಹಳ್ಳಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಅನಾನುಕೂಲತೆಯಿಂದ ನಿಂಬೆ ಬೆಳೆಗಳು ಎಲ್ಲ ಒಣಗಿ ಹೋಗ್ಯಾವ. ಈಗ ಇದ್ದಿದ್ರೊಳಗೆ ಆದರೂ ನಮಗೆ ಒಂದು ಈಗ ಕೆರೆ ತುಂಬ ಯೋಜನೆಯಿಂದ ಅನುಕೂಲ ಆಗ್ತದಂತ
ಸುತ್ತಮುತ್ತಲಿನ ಹಳ್ಳಿಗಳಿಗೆ ಅನುಕೂಲ ಆಗ್ತಂತ. ನಮ್ಮ ಊರಿನ ತೆಳಗಡೆ ಬರ್ತದೆ ಇದು ಬೆನಕನಹಳ್ಳಿ, ಸಿರಕನಹಳ್ಳಿ ಮತ್ತು ತಡವಲ್ಗ ಈ ಸುತ್ತಮುತ್ತಲಿನ ಹಳ್ಳಿಗಳಿಗೂ ಅನುಕೂಲ ಆಗ್ತದೆ. ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಬಸಾಪುರ ಬಳಿ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಚಾಲಕರ ತರಬೇತಿ ಕೇಂದ್ರ ಹಾಗೂ ನೂತನ ಬಸ್ ಘಟಕಕ್ಕೆ ನಿನ್ನೆ ಸಾರಿಗೆ ಸಚಿವರೂ ಆದ ಉಪಮುಖ್ಯಮಂತ್ರಿ ಲಕ್ಷ್ಮಣ ಸವದಿ ಶಂಕುಸ್ಥಾಪನೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಸುರಕ್ಷಿತ ಚಾಲನೆ ಮಾಡಿದ ಚಾಲಕರನ್ನು ಸನ್ಮಾನಿಸಲಾಯಿತು. ರಹಿತ ಸೇವೆ ಸಲ್ಲಿಸಿರುವ ಚಾಲಕ ಇದ್ದೇವೆ. 32 ಗ್ರಾಂ ಗಂಡ ಬೇರುಣ್ಣ ಲಾಂಛನವುಳ್ಳ ಬೆಳಗ್ಗೆ ತರಬೇತಿ ಕೇಂದ್ರಗಳು. ನಂತರ ಲಕ್ಷ್ಮಣ ಸವದಿ ಸಾರಿಗೆ ನೌಕರರ ಬೇಡಿಕೆ ಈಡೇರಿಸಲು ಸರ್ಕಾರ ಬದ್ದವಾಗಿದ್ದು ಕೊರೋನಾ ಸಾಂಕ್ರಾಮಿಕದ ಸಂಕಷ್ಟದ ನಡುವೆಯೂ ನೌಕರರಿಗೆ ಯಾವುದೇ ತೊಂದರೆಯಾಗದಂತೆ ಸರ್ಕಾರದಿಂದ 1900 ಕೋಟಿ ರೂಪಾಯಿ ಹಣ ಪಡೆದು ವೇತನ ಪಾವತಿಸಲಾಗಿದೆ ಎಂದು ತಿಳಿಸಿದರು. ಚಾಲಕರಿಗೆ ತರಬೇತಿ ನೀಡಿದರೆ ಅಪಘಾತಗಳ ಸಂಖ್ಯೆ ಕಡಿಮೆಯಾಗಲು ಅನುಕೂಲವಾಗಲಿದೆ. ಈ ಸಂಬಂಧ ಬೆಂಗಳೂರು, ಹುಬ್ಬಳ್ಳಿ, ಚಿತ್ರದುರ್ಗ ಹಾಗೂ ದಾವಣಗೆರೆ ಸೇರಿದಂತೆ ರಾಜ್ಯದ ವಿವಿಧೆಡೆಗಳಲ್ಲಿ ಚಾಲಕರ ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ ಎಂದು ಹೇಳಿದರು. ಪ್ರತಿ ವರ್ಷ 1.5 ಲಕ್ಷ ಜನ ರಸ್ತೆ ಅಪಘಾತದಲ್ಲಿ ಇವತ್ತು ಮರಣ ಹೊಂದತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಇದರಿಂದ ಚಾಲಕರಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ತರಬೇತಿಯನ್ನು ಕೊಟ್ಟರೆ ಅಪಘಾತದ ಸಂಖ್ಯೆ ಕಡಿಮೆ ಆಗಿ ಇವತ್ತೇನು ದೇಶದಲ್ಲಿ ಇವತ್ತು ರಸ್ತೆ ಅಪಘಾತದಲ್ಲಿ ಮರಣ ಹೊಂದತಕ್ಕಂಥ ಜನರಿಗೆ ಇದನ್ನು ಕಡಿಮೆ ಮಾಡಲಿಕ್ಕೆ ಇದೊಂದು ಸಹಕಾರಿ ಆಗ್ತಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಲೇಖಕಿ ಬಿಟಿ ಲಲಿತಾ ನಾಯಕ್ ಸೇರಿದಂತೆ ಇತರೆ ಪ್ರಮುಖರಿಗೆ ಕೊಲೆ ಬೆದರಿಕೆ ಒಡ್ಡಿರುವುದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಎಂದು ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ನಿನ್ನೆ ಅವರು ಈ ಕುರಿತು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪತ್ರದ ಬಗ್ಗೆ ತನಿಖೆ ನಡೆಸಿ ಆರೋಪಿಗಳನ್ನು ಪತ್ತೆ ಹಚ್ಚಲಾಗುವುದು. ಬಿಟಿ ಲಲಿತಾ ನಾಯಕ್ ಮಾಜಿ ಸಚಿವರು ಮತ್ತು ಸಾಮಾಜಿಕ ಕಾರ್ಯಕರ್ತರಾಗಿ ಹಲವು ಜನಪರ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಎಂದು ತಿಳಿಸಿದರು. ಎಲ್ಲರಿಗೂ ಪ್ರಮುಖರಿಗೆ ಬೆದರಿಕೆ ಪತ್ರ ಬಂದಿದೆ ಅಂತ ಹೇಳಲ್ಪಟ್ಟಿದ್ದೀನಿ. ಸ್ವಾದಷ್ಟು ನಗರಕ್ಕಿನ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇನ್ನು ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ಸಂಪೂರ್ಣ ತನಿಖೆಯನ್ನು ಮಾಡ್ತೀವಿ. ಅದರ ಹಿಂದೆ ಯಾರೇ ಇದ್ದರೂ ಕೂಡ ಅವ್ರ ಮೇಲೆ ಅತ್ಯಂತ ಉಗ್ರ ಕ್ರಮ. ಪ್ರಧಾನಿ ನರೇಂದ್ರ ಮೋದಿ ಅವರು ಈ ತಿಂಗಳ 28ರ ಭಾನುವಾರದಂದು ಆಕಾಶವಾಣಿಯ ತಮ್ಮ ಮಾಸಿಕ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ದೇಶದ ಜನತೆಯನ್ನುದ್ದೇಶಿಸಿ ಮಾತನಾಡಲಿದ್ದಾರೆ. ಇದು ಮನ್ ಕಿ ಬಾತ್ನ 75ನೇ ಸಂಚಿಕೆಯಾಗಿದೆ. ಈ ಸಂಬಂಧ ಟ್ವೀಟ್ ಮಾಡಿರುವ ಪ್ರಧಾನಿ, ಈ ಮನ್ ಕಿ ಬಾತ್ ಕಾರ್ಯಕ್ರಮ ಹೊಸ ವಿಚಾರಧಾರೆಗಳು, ಆಸಕ್ತಿದಾಯಕ ವಿಷಯಗಳು ಮತ್ತು ಜೀವನದ ಉನ್ನತಿಗೆ ಪ್ರೇರಣೆ ನೀಡುವ ವಿಚಾರಗಳನ್ನು ಹಂಚಿಕೊಳ್ಳಲು ಒಂದು ಉತ್ತಮ ವೇದಿಕೆಯಾಗಿದೆ ಎಂದು ತಿಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮನ್ ಕಿ ಬಾತ್ ಕಾರ್ಯಕ್ರಮಕ್ಕೆ ನಮೋ ಆಪ್ ಅಥವಾ ಮೈಗೌ ಓಪನ್ ಫೋರಂನಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುವಂತೆ ದೇಶದ ಜನತೆಗೆ ಮನವಿ ಮಾಡಿದ್ದಾರೆ. ಜನರು ತಮ್ಮ ಸಲಹೆ ಅಭಿಪ್ರಾಯಗಳನ್ನು ಇದೇ 25ರೊಳಗೆ ಟೋಲ್ ಫ್ರೀ ನಂಬರ್ 1800117800ಗೆ ಕರೆ ಮಾಡಿ ಹಿಂದಿ ಅಥವಾ ಇಂಗ್ಲಿಷ್ನಲ್ಲಿ ನೀಡಬಹುದು ಅಥವಾ 1922 ಸಂಖ್ಯೆಗೆ ಮಿಸ್ಡ್ ಕಾಲ್ ಸಹ ನೀಡಿ ದಾಖಲಿಸಬಹುದಾಗಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಇಂದು ವಿಶ್ವ ಜಲದಿನ. ಮಳೆ ನೀರು ಕೊಯ್ಲು, ಅಂತರ್ಜಲ ಹೆಚ್ಚಳ, ಜಲ ಸಂರಕ್ಷಣೆ ಕುರಿತ ಆಂದೋಲನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಚಾಲನೆ. ನರ್ಸಿಂಗ್ ಕಾಲೇಜುಗಳ ಮೂಲಸೌಕರ್ಯ ಪರವಾನಗಿ ಅವ್ಯವಹಾರ ಹಿನ್ನೆಲೆ ತನಿಖೆಗೆ ಸದನ ಸಮಿತಿ ನೇಮಕ, ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ. ಕರ್ನಾಟಕದ ಐತಿಹಾಸಿಕ ಸ್ಮಾರಕಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಬದ್ದ, ಎರಡನೆಯ ಕಂತು ಬಿಡುಗಡೆಗೆ ಅನುದಾನ ಪೂರ್ಣ ಬಳಕೆ ಅಗತ್ಯ, ಪ್ರಹ್ಲಾದ್ ಸಿಂಗ್ ಪಟೇಲ್. ರಾಜ್ಯದಲ್ಲಿ ಲಾಕ್ಡೌನ್ ಮಾಡುವ ಚಿಂತನೆ ಸರ್ಕಾರದ ಮುಂದಿಲ್ಲ, ಪ್ರಸಕ್ತ ಆರ್ಥಿಕ ಪರಿಸ್ಥಿತಿಯಲ್ಲಿ ಜಾರಿ ಅಸಾಧ್ಯ, ಸಚಿವ ಬಿಸಿ ಪಾಟೀಲ್. ನಮ್ಮ ವಾರ್ತಾ ಪ್ರಸಾರವನ್ನು ನೀವು ಡಿಡಿ ಚಂದನ ನ್ಯೂಸ್ ಯೂಟ್ಯೂಬ್ ಚಾನೆಲ್ನಲ್ಲೂ ವೀಕ್ಷಿಸಬಹುದು. ನಮ್ಮ ಮುಂದಿನ ವಾರ್ತಾ ಪ್ರಸಾರ ಸಂಜೆ 4:30ಕ್ಕೆ. ನಮಸ್ಕಾರ.